कांग्रेस की मीटिंग में मजा आता है क्योंकि यहां पे कोई नफरत हिंसा की बात कभी नहीं होती। कांग्रेस पक्ष सभे आयोजन बहुत संतोष आगते याके अंत इले रीतिया नमल्ली कोप निष्ठे संतोषदिंद भागवहिसुत्तिद्दीरा। हमारे जो कार्यकर्ता हैं वो नफरत के बाजार में मोहब्बत की दुकान खोलते हैं। नम कांग्रेस पक्षद कार्यकर्तरु यावदे रीतिया ओंदु सृष्टिकरण माडदे संतोषद वातावरण सृष्टि माड्ता देश को जोड़ने का काम करते हैं। देशवन्न ಒಟ್ಟಿಗೆ ಮಾಡೋ ಜೋಡೋ ಒಟ್ಟಿಗೆ ಮಾಡುವಂತ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀರಾ। ಜಹಾ ಭಿ ಜಾತೆ ಹೈ ನೀವೆಲ್ಲೇ ಹೋಗಿ ಹಮಾರೇ ಕಾರ್ಯಕರ್ತ ಕಾಂಗ್ರೆಸ್ ಪಾರ್ಟಿ ಕೆ ಲೋಗ್ ಲೋಗೋ ಕೋ ಜೋಡ್ತೇ ಹೈ ಭಾಯಿಚಾರಾ ಫೈಲಾತೇ ಹೈ ಮೊಹಬ್ಬತ್ ಕಿ ಬಾತ್ ಕರ್ತೇ ಹೈ। ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಎಲ್ಲೇ ಹೋಗಲಿ ಅವರು ನಾವು ಒಟ್ಟಿಗೆ ಇರೋಣ ಹಾಗೂ ಒಟ್ಟಿಗೆ ಬದುಕೋಣ ಒಟ್ಟಿಗೆ ಬಾಳೋಣ ಅಂತ ಒಂದೇ ಒಂದು ದೃಷ್ಟಿಯಿಂದ ನಾವು ನಡೆಕೊಂಡು ಕಾಂಗ್ರೆಸ್ ಪಕ್ಷ ನಡೀತಾ ಇದೆ। ಔರ್ ಹಮ್ ಸಬ್ ಕಿ ರಿಸ್ಪೆಕ್ಟ್ ಸಬ್ ಕಾ ಆದರ್ ಕರ್ತೇ ಹೈ ಹರ್ ಜಾತ್ ಕಾ ಹರ್ ಧರ್ಮ ಕಾ भाषा का सबकी इज्जत करते हैं। कांग्रेस पक्ष कार्यकर्त प्रति जाति मत धर्म एलू गौरव आप देखिए मैं यहाँ आया और सबसे पहले मैंने जो हमारे सीनियर नेता हैं उनके नाम लिए आपका नाम लिया। नानु इल्लिगे बंद कूडले नम्म वेदिके मेलिरुवंत एल्ल नम्म हिरिय पक्षद नायकरुगळ हेसरुगळन्न मत्तु निम्मेल्लर मनगळल्लि नानु मनदट्टु माड्कोंडिरुत्तेने। बीजेपी की मीटिंग देखिए नरेंद्र मोदी जी आते हैं किसी नेता का नाम नहीं लेते। अरे बीजेपी या प्रधानमंत्री बंदा और यावदे रीतिया पक्षद हिरिय नायकर जैसे मैं सिद्धरमैया जी का नाम लेता हूं डीके शिवकुमार जी का नाम लेता हूं। नानो नम्म पक्षद नायकर सिद्धरमैयावर हेसरन्न मत्ते डीके शिवकुमार अवर हेसरन्न नानु अवर हेसरुगळन्न हेळ्तेने। खारगे जी की बात करता हूं नानु खारगे अवर बग्गे मातादतेने। वैसे मोदी जी किसी नेता की कभी बात नहीं करेंगे। आदरे मोदी अवरु यावदे अवर नायकर हेसरुगळन्न अवरु हेळोदिल्ल। बोम्मई जी येदुरप्पा जी का नाम तक नहीं लेते। अवरु येदुरप्पा अवर हेसरागली बसवराज बोम्मई अवर हेसरागली अवरु तम्म सभेगळल्लि हेळोदे इल्ल। जैसे वो है ही नहीं याकेंद्र अवरिगे एनु अवरिगे गोत्ते इल्ल अन्नो तर अवरु वर्तनेयन्नु माड्ता इद्दारे। कर्नाटक का हर व्यक्ति पूछ रहा है कि नरेंद्र मोदी जी अपने जो नेता हैं उनका नाम कभी क्यों नहीं लेते। कर्नाटक जन एलू केल्ता याके कर्नाटक राज्य नम बीजेपी नायक हेसरुद जैसे यहाँ पे आपके बीजेपी के होम मिनिस्टर लड़ रहे हैं इल्ली नम बीजेपी होम मिनिस्टर इल्ली चुनावणेयन्न एदुरिस्ता सब इंस्पेक्टर स्कैम में दबा के भ्रष्टाचार हुआ। सब इंस्पेक्टर पोस्टली ಇಲ್ಲಿ ಅತಿ ಭ್ರಷ್ಟತೆಯನ್ನು ನಡೆದಿದೆ। ನರೇಂದ್ರ ಮೋದಿ ಜಿ ಕರ್ನಾಟಕಕ್ಕೆ ಹೋಮ್ ಮಿನಿಸ್ಟರ್ ಕ ನಾಮ ಕಭಿ ನೀ ಲೇತೆ। ಯಾಕೆಂದ್ರೆ ಇಲ್ಲಿಯ ಪ್ರಧಾನಮಂತ್ರಿ ಅವರು ಈ ಭ್ರಷ್ಟ ಹೋಮ್ ಮಿನಿಸ್ಟರ್ ಹೆಸರನ್ನು ಎಲ್ಲೂ ಅವರು ಹೇಳಲಿಲ್ಲ ಎಲ್ಲೂ ಹೇಳೋದಿಲ್ಲ ಅವರು। ಇಸ್ಕೆ ದೋ ಕಾರಣ ಹೈ ಏಕ ಕಾರಣ ಹೈ ಕಿ ನರೇಂದ್ರ ಮೋದಿ ಜಿ ಸಿರ್ಫ್ ನರೇಂದ್ರ ಮೋದಿ ಜಿ ಕಿ ಬಾತ್ ಕರ್ತೆ ಹೈ। ಇದಕ್ಕೆ ಎರಡು ಕಾರಣಗಳಿದೆ ಒಂದು ಕಾರಣ ನರೇಂದ್ರ ಮೋದಿ ಅವರು ನರೇಂದ್ರ ಮೋದಿ ಅವರ ಬಗ್ಗೆನೇ ಮಾತಾಡ್ತಾರೆ। ಜೈಸೆ ಕರ್ನಾಟಕ ಮೇ ಚುನಾವ್ ಹೋ ರಹಾ ಹೈ बाकी लोग कर्नाटक की जनता की बात कर रहे हैं विकास की बात कर रहे हैं भ्रष्टाचार की बात कर रहे हैं। नरेंद्र मोदी जी आके कर्नाटक के चुनाव में सिर्फ नरेंद्र मोदी जी की बात कर रहे हैं। ಎಲ್ಲರೂ ಏನು ಹೇಳ್ತಾರೆ ಅಂತ ಹೇಳಿದ್ರೆ ತಾವು ಬಂದಾಗ ತಾವು ನಮ್ಮ ಕರ್ನಾಟಕ ರಾಜ್ಯದ ವಿಕಾಸದ ಬಗ್ಗೆ ಮಾತಾಡಿ ಅಥವಾ ಭ್ರಷ್ಟಾಚಾರದ ಬಗ್ಗೆ ಉತ್ತರವನ್ನು ಕೊಡಿ ಅಂತ ಹೇಳಿದ್ರೆ ನರೇಂದ್ರ ಮೋದಿ ಅವರು ಯಾವುದನ್ನು ಮಾತಾಡದೆ ಬರೀ ನರೇಂದ್ರ ಮೋದಿ ಅವರ ಬಗ್ಗೆನೇ ಮಾತಾಡ್ತಾ ಇದ್ದಾರೆ। कर्नाटक की सरकार ने पिछले 3 साल में क्या किया उसके बारे में प्रधानमंत्री एक शब्द नहीं बोलते। बीजेपी सरकार ಇಲ್ಲಿ ಏನು ಮಾಡಿದೆ ಅನ್ನೋದನ್ನ ಮರ ಪ್ರಧಾನಮಂತ್ರಿ ಒಂದೇ ಒಂದು ಶಬ್ದವನ್ನು ಸಹ ಒಂದು ಚಕಾರವನ್ನು ಸಹ ಎತ್ತುತ್ತಾ ಇಲ್ಲ। तो मैं प्रधानमंत्री से पूछता हूं ये जो आपकी सरकार है चोरी की सरकार है 3 साल पहले 3 साल पहले ये सरकार बीजेपी ने चोरी की लोकतंत्र को नष्ट करके चोरी की इसके भ्रष्टाचार के बारे में प्रधानमंत्री एक शब्द क्यों नहीं बोलते। ನಾನು ಪ್ರಧಾನಮಂತ್ರಿ ಹತ್ರ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ 3 ವರ್ಷಗಳ ಹಿಂದೆ ಇಲ್ಲಿ ಒಂದು ಸರ್ಕಾರ ನೀವು ರಚನೆಯನ್ನು ಮಾಡಿದಿರಲ್ಲ ಇದು ಕಳ್ಳ ಹಾದಿಯಲ್ಲಿ ನೀವು ಮಾಡಿದಂತ ಸರ್ಕಾರ ಭ್ರಷ್ಟ ಸರ್ಕಾರ ಇದರ ಬಗ್ಗೆ ನೀವು ಯಾಕೆ ಒಂದು ಚಕಾರವನ್ನು ಎತ್ತುದಿಲ್ಲ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ। ಆಪ್ ಯೇ ತೋ ಬೋಲಿಯೇ ಅಗರ್ ಆಪ್ ಉನ್ಕೆ ನಾಮ್ ನಹೀ ಲೇನಾ ಚಾಹತೆ ಹೋ ಬೊಮ್ಮಾಯಿ ಜಿ ಕಾ ನಾಮ್ ಲೇನೆ ಸೇ ಡರ್ತೆ ಹೋ
होम मिनिस्टर के नाम लेने से डरते हो, तो ये तो बोलो आपने भ्रष्टाचार के खिलाफ कर्नाटक में क्या किया? ನೀವು ಕೊನೆ ಪಕ್ಷ ಇದನ್ನಾದ್ರೂ ಹೇಳಿ, ನೀವು ಯಾಕೆ ಯಡಿಯೂರಪ್ಪರ ಹೆಸರನ್ನು ಹೇಳೋದಿಲ್ಲ, ನಿಮ್ಮ ಹೋಮ್ ಮಿನಿಸ್ಟರ್ ಹೆಸರುಗಳನ್ನು ಹೇಳೋದಿಲ್ಲ, ಬಸವರಾಜ ಬೊಮ್ಮಾಯಿಯವರ ಹೆಸರು ಹೇಳೋದಿಲ್ಲ, ಕೊನೆ ಪಕ್ಷ ಈ ಭ್ರಷ್ಟಾಚಾರದ ಬಗ್ಗೆನಾದ್ರೂ ನೀವು ನಮಗೆ ಮಾತಾಡಿಲ್ಲ ಅಂತ ನಾನು ನಿಮ್ಮಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕೌನ್ ಸಾ ಕದಮ್ ಲಿಯಾ ಆಪ್ನೆ ಭ್ರಷ್ಟಾಚಾರ ಕೋ ರೋಕ್ನೆ ಕೆ ಲಿಯೆ? ನೀವು ಈ ಭ್ರಷ್ಟಾಚಾರವನ್ನು ನಿಲ್ಲಲು ಯಾವ ಒಂದು ಹೆಜ್ಜೆಯನ್ನ ನೀವು ತಗೊಂಡಿದ್ದೀರಿ ಅಂತ ನಾನು ನಿಮಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ ನೇ ಪ್ರಧಾನ ಮಂತ್ರಿ ಕೋ ಚಿಠಿ ಲಿಖಿ कि कर्नाटक में 40% कमीशन सब चीज पे लिया जा रहा है. कर्नाटक राज्य कॉन्ट्रैक्टर एसोसिएशन प्रधानमंत्री निम्न कागद बरदारे तम प्रति केस 40% हणव लंचद मुखातर केल्ता अंत पत्र बरदारे. आपने उस चिट्ठी का जवाब तक नहीं दिया. आदरे नीवु आ पत्र के इल्लीवरेगे उत्तरवन्ने कोट्टिल्ल. कर्नाटक की जनता को आप ये भी बताओ, जब कर्नाटक महाराष्ट्र और गोवा के बीच में पानी का मसला उठा तो आपने कर्नाटक की मदद की, हाँ या ना? नहीं कोने पक्ष इवत महाराष्ट्र मत गोवा कर्नाटक हंचिक बेनोंद कारण इधे अदर बेवद स्पष्ट निलवी अंत नानक बयसता है. बाढ़ आई, आपने कर्नाटक के लिए क्या किया? नहीं प्रवाह बंदा कर्नाटक के याक बर. और जब कर्नाटक का टैक्स का पैसा कर्नाटक को नहीं दिया जा रहा था, कम पैसा दिया जा रहा था, तो आपने कर्नाटक के लिए क्या किया? ನೀವು ಕರ್ನಾಟಕದಿಂದ ಏನು ತೆರಿಗೆ ಮೂಲಕ ಹಣವನ್ನ ನೀವು ತಗೊಳ್ತಾ ಇದ್ದೀರಲ್ಲ, ಅದರಲ್ಲಿ ಕಮ್ಮಿ ಹಣವನ್ನ ನಮಗೆ ಕೊಡ್ತಾ ಇದ್ದೀರಾ, ಯಾಕೆ ಆ ಕಮ್ಮಿ ಹಣವನ್ನ ಕೊಡ್ತಾ ಇದ್ದೀರಾ ಅನ್ನೋದನ್ನ ಕರ್ನಾಟಕದ ಜನಕ್ಕೆ ನೀವು ತಿಳಿಸಬೇಕು ಅಂತ ನಾನು ನಿಮ್ಮಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಚ್ಛಾ ಕರ್ನಾಟಕ ಬಾತ್ ಛೋಡಿಯೇ, ಯಹಾಂ ಕಿ ಬಾತ್ ಕರ್ತೆ ಹೈ. ಕರ್ನಾಟಕದ ಮಾತು ಬಿಟ್ಬಿಡಿ, ನೀವು ಇಲ್ಲಿಯ ಬಗ್ಗೆ ಮಾತಾಡಿ. ಯಹಾಂ ಜೋ ಲೋಗ್ ಖೇತಿ ಕರ್ತೆ ಹೈ, ಇಲ್ಲಿ ಉನ್ಕಿ ಜಮೀನ್ ನಹಿ ದಿ ಜಾ ರಹಿ ಹೈ, ಉನ್ಕೆ ಬಾರೇ ಮೇ ಆಪ್ನೆ ಕ್ಯಾ ಕಿಯಾ? ನೀವು ಅಲ್ಲಿ ಬೇಡ, ಇಲ್ಲಿಯ ವಿಷಯ, ಇಲ್ಲಿ ಏನ್ ಇವತ್ತು ರೈತರು ನಮ್ಮ ಬೆಳೆಗಳನ್ನು ಬೆಳೀತಾ ಇದ್ದಾರೆ ಅದ್ರ ಬಗ್ಗೆ ನೀವು ಮಾತಾಡಿ. ಯಹಾಂ ಪೆ ಜೋ ವಿಶ್ವರಾಯ ಐರನ್ ಅಂಡ್ ಸ್ಟೀಲ್ ಪ್ಲಾಂಟ್ ಥಾ, ಉಸ್ಕೆ ಬಾರೇ ಮೇ ಆಪ್ನೆ ಕ್ಯಾ ಕಿಯಾ? ಇಲ್ಲಿ ಏನು ಭದ್ರಾವತಿಯಲ್ಲಿ ವಿಶ್ವೇಶ್ವರ ಐರನ್ ಅಂಡ್ ಸ್ಟೀಲ್ ಫ್ಯಾಕ್ಟರಿ ಇದೆ ಅದ್ರ ಬಗ್ಗೆ ನೀವು ಮಾತಾಡಿ. ಜಬ್ ಆಪ್ಕೆ ಹಿ ನೇತಾವನೆ ಇಸ್ ಪ್ಲಾಂಟ್ ಕೆ ಬಾರೇ ಮೇ ಬೋಲಾ, ಆಪ್ನೆ ಕಹಾ ಮದದ್ ಕಿ, ಕೈಸೆ ಮದದ್ ಕಿ, ಯೇ ಬತಾಯಿಯೇ. ನಿಮ್ಮ ಪಕ್ಷದ ನಾಯಕರು ಹೇಳ್ತಾ ಇದ್ರು ನಾವು ಅದನ್ನ ಪುನರುತ್ತೋನೆ ಮಾಡ್ತೇವೆ ಅಂತೇಳಿ, ಆದ್ರೆ ನೀವು ಏನ್ ಮಾಡಿದೀರಾ ಅನ್ನೋದನ್ನ ಈ ಜಿಲ್ಲೆಯ ಜನತೆಗೆ ತಿಳಿಸಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ. ನರೇಂದ್ರ ಮೋದಿ ಜಿ ಕೆ ಬಾರೇ ಮೇ ಚುನಾವಣೆ ನಹಿ ಹೈ, ಸಹೋದರ ಸಹೋದರಿಯರೇ, ಈ ಚುನಾವಣೆ ನರೇಂದ್ರ ಮೋದಿ ಅವರ ಬಗ್ಗೆ ಚುನಾವಣೆ ಅಲ್ಲ. ಯೆ ಚುನಾವ್ ಆಪ್ಕೆ ಭವಿಷ್ಯ ಕಾ, ಆಪ್ಕೆ ಬಚ್ಚೋ ಕಾ, ಆಪ್ಕೆ ಯುವಾವೋ ಕಾ, ಮಾತಾಯೆ ಬಹನೋ ಕಾ ಚುನಾವ್ ಹೈ, ಯೆ ಕರ್ನಾಟಕ ಕಾ ಚುನಾವ್ ಹೈ. ಈ ಚುನಾವಣೆ ನಮ್ಮ ಮಕ್ಕಳ, ನಮ್ಮ ಮಹಿಳೆಯರ, ನಮ್ಮ ರೈತರ, ನಮ್ಮ ಕಾರ್ಮಿಕರ ಚುನಾವಣೆ ಆಗಿದೆ ಹೊರತು ಇದು ನರೇಂದ್ರ ಮೋದಿ ಅವರ ಚುನಾವಣೆ ಅಲ್ಲ. ಇಸ್ಮೇ ಸಬ್ಸೆ ಜರೂರಿ ಮುದ್ದೆ ಭ್ರಷ್ಟಾಚಾರ ಮಹಂಗಾಯಿ ಔರ್ ಬೇರೋಜ್ಗಾರಿ ಹೈ. ಇದರ ಮುಖ್ಯ ಉದ್ದೇಶ ಈ ಚುನಾವಣೆ ಇದೆ ಅಂತ ಹೇಳಿದ್ರೆ ಭ್ರಷ್ಟಾಚಾರ, ಬೆಲೆ ಏರಿಕೆ ಮತ್ತೆ ನಿರುದ್ಯೋಗ, ಇದರ ಬಗ್ಗೆ ಈ ಚುನಾವಣೆ ನಡೀತಾ ಇದೆ. ಔರ್ ಪಿಚ್ಲೆ ತೀನ್ ಸಾಲೋ ಭ್ರಷ್ಟಾಚಾರ ಮೇ ಬಿಜೆಪಿ ನೇ ವರ್ಲ್ಡ್ ರೆಕಾರ್ಡ್ ತೋಡ್ ದಿಯಾ ಹೈ. 40% ಹರ್ ಕಾಮ್ ಮೇ 40% ಭ್ರಷ್ಟಾಚಾರ ಇನ್ನೊಂದೇ ಕಿಯಾ. ಕಳೆದ 3 ವರ್ಷಗಳ ಈ ಬಿಜೆಪಿ ಸರ್ಕಾರ ಪ್ರಪಂಚದಲ್ಲೇ ಒಂದು ದಾಖಲೆಯ ಭ್ರಷ್ಟ ಸರ್ಕಾರ 40% ಸರ್ಕಾರ ಎಂದು ದಾಖಲೆಯನ್ನು ಸ್ಥಾಪಿಸಿದೆ. ನೋಟ್ ಬಂದಿ ಔರ್ GST ನೇ ಪೂರೆ ದೇಶ ಮೇ ಬೇರೋಜ್ಗಾರಿ ಫೈಲಾ ದಿ ಹೈ. ನೋಟಿನ ಅವನೀಕರಣ ಇರಬಹುದು, GST ಇರಬಹುದು, ಇದೆಲ್ಲ ನಮ್ಮ ಸಣ್ಣ ವ್ಯಾಪಾರಸ್ಥರನ್ನ ಎಲ್ಲರನ್ನ ನೆಲಸಮ ಮಾಡಿದೆ. ಸಾರೆ ಕೆ ಸಾರೆ ಛೋಟೆ ವ್ಯಾಪಾರಿ ಸ್ಮಾಲ್ ಆರ್ ಮೀಡಿಯಂ ಬಿಸ್ನೆಸ್ ವಾಲೆ ಸಾರೆ ಕೆ ಸಾರೆ ಬಂದ್ ಹೋ ಗಯೆ. ಎಲ್ಲ ನಮ್ಮ ಸಣ್ಣ ಸಣ್ಣ ರೈತರು ಇರಬಹುದು, ಸಣ್ಣ ಸಣ್ಣ ವ್ಯಾಪಾರಿಗಳು ಇರಬಹುದು, ಮಾಧ್ಯಮ ವ್ಯಾಪಾರಿಗಳು ಇರಬಹುದು, ಇವರೆಲ್ಲರನ್ನ ಬಾಗಿಲು ಹಾಕಿಸುವಂತ ಒಂದು ಕೆಲಸ ನಡೆದಿದೆ. ಹಿಂದೂಸ್ತಾನ್ ಕೆ ಇತಿಹಾಸ ಮೇ ಪೆಹಲಿ ಬಾರ್ ಕಿಸಾನ್ ಕೋ ಟ್ಯಾಕ್ಸ್ ದೇನಾ ಪಡ್ ರಹಾ ಹೈ. ಇದು ಭಾರತ ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ರೈತರಿಗೆ ಟ್ಯಾಕ್ಸ್ ಕೊಡುವಂತ ಒಂದು ಕಾರ್ಯಕ್ರಮವನ್ನ ಈ ಬಿಜೆಪಿ ಸರ್ಕಾರ ಮಾಡಿದೆ. 5% ಫರ್ಟಿಲೈಸರ್ ಪೆ, 12% ಟ್ರ್ಯಾಕ್ಟರ್ ಪೆ, 18% ಪೆಸ್ಟಿಸೈಡ್ಸ್ ಪೆ. 5% ನಾವು ರೈತರು ಉಪಯೋಗ ಮಾಡುವಂತಹ ಸಲಕರಣೆಗಳಿರ್ಬಹುದು, 12% ಟ್ಯಾಕ್ಸ್ ನಮ್ಮ ಟ್ರ್ಯಾಕ್ಟರ್ಗಳಿಗಿರ್ಬಹುದು, 18% ನಾವು ತಗೊಳ್ಳುವಂತ ರಸಗೊಬ್ಬರಗಳ ಬೆಲೆಗೆ ಈ ತೆರಿಗೆಯನ್ನ ಈ ಸರ್ಕಾರ ಹಾಕಿದೆ. ಡೀಸೆಲ್ 56 ರೂಪಾಯಿ ಕಾ ಹುವಾ ಕರ್ತಾ ಥಾ ಯುಪಿಎ ಕೆ ಸಮಯ, ಆಜ್ 90 ರೂಪಾಯಿ ಲೀಟರ್ ಹೋ ಗಯಾ. ನಮ್ಮ ಯುಪಿಎ ಸರ್ಕಾರ ಇದ್ದಾಗ ಡೀಸೆಲ್ನ ಬೆಲೆ 56 ರೂಪಾಯಿ ಇತ್ತು, ಆದ್ರೆ ಇವತ್ತು ಅದು 90 ರೂಪಾಯಿ ಆಗಿದೆ. ಸಿಲಿಂಡರ್ 400 ರೂಪಾಯಿ ಕಾ ಹೋತಾ ಥಾ 1100 ರೂಪಾಯಿ ಕಾ ಹೋ ಗಯಾ. ಸಿಲಿಂಡರ್ 400 ರೂಪಾಯಿ ಇತ್ತು, ಇವತ್ತು 1100 ರೂಪಾಯಿ ಆಗಿದೆ. ಕುಕಿಂಗ್ ಆಯಿಲ್ 60 ರೂಪಾಯಿ ಕಾ ಥಾ,
200 ರೂಪಾಯಿ ಲೀಟರ್ ಹೋಗ್ಯಾ ಇವತ್ತು ಅಡಿಗೆ ಎಣ್ಣೆ 60 ರೂಪಾಯಿಗೆ ನಮ್ಮ ಸರ್ಕಾರದಲ್ಲಿ ಸಿಗ್ತಾ ಇತ್ತು ಆದರೆ ಅದು ಈಗ 200 ರೂಪಾಯಿಗೆ ಮುಟ್ಟಿದೆ 1.5 ಕರೋಡ್ ಲೋಗೋ ಕೋ ರೋಜ್ಗಾರ್ ಕಾ ರೋಜ್ಗಾರ್ ಖೋ ಗಯಾ ಸುಮಾರು 1 ಕೋಟಿ ಜನಕ್ಕೆ ಇವತ್ತು ನಿರುದ್ಯೋಗಿಗಳಾಗಿದ್ದಾರೆ 40 ಕರೋಡ್ ಲೋಗ್ ಹಿಂದೂಸ್ತಾನ್ ಮೇ ಫಿರ್ ಸೇ ಗರೀಬಿ ಮೇ ಘುಸ್ ಗಯೆ ಸುಮಾರು 40 ಕೋಟಿ ಜನ ಇವತ್ತು ಬಿಲೋ ಪಾವರ್ಟಿ ಲೈನ್ ಗಿಂತ ಕೆಳಗಡೆ ಬಂದಿದ್ದಾರೆ ಔರ್ 1% ಹಿಂದೂಸ್ತಾನ್ ಕೇ ಸಬ್ಸೇ ಅಮೀರ್ 1% ಲೋಗೋ ಕೇ ಪಾಸ್ 40% ಹಿಂದೂಸ್ತಾನ್ ಕಾ ಧನ್ ಹೈ ಕೇವಲ 1% ಜನರ ಹತ್ರ 40% ನಮ್ಮ ಜನಸಂಖ್ಯೆ 40% ನ ಆದಾಯ ಕೇವಲ ಒಂದೇ 1% ಜನರ ಹತ್ರ ಇದೆ ಈ ದೇಶಕ್ಕೆ ಸಚ್ಚಾಯಿ ಹೇ ಕರ್ನಾಟಕಕ್ಕೆ ಸಚ್ಚಾಯಿ ಇದು ನಮ್ಮ ದೇಶದ ಸತ್ಯ ಇದು ನಮ್ಮ ಕರ್ನಾಟಕದ ಸತ್ಯ ಅನ್ನೋದನ್ನ ನಾವು ಮನವರಿಕೆ ಮಾಡ್ಕೊಳ್ಳಬೇಕಾಗಿದೆ ಅಬ್ ಮೈ ಆಪ್ಕೋ ಬತಾನಾ ಚಾಹತಾ ಹೂ ಇಸ್ಕೆ ಬಾರೆ ಮೇ ಕಾಂಗ್ರೆಸ್ ಕ್ಯಾ ಕರ್ನಾ ಚಾಹತಿ ನಾನು ಇದರ ಬಗ್ಗೆ ನಮ್ಮ ಕಾಂಗ್ರೆಸ್ ಪಕ್ಷ ಏನು ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಹಮ್ ಕ್ಯಾ ಆಕ್ಷನ್ ಲೇಂಗೆ ಹಮಾರಾ ಪ್ಲಾನ್ ಕ್ಯಾ ಹೈ ನಮ್ಮ ಮುಂದಿನ ನಮ್ಮ ಏನು ಪಥ ಇದೆ ನಮ್ಮ ರಸ್ತೆ ನಾವೇನು ನಿರ್ಧಾರವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ 1 ಸಾಲ ಪಹಲೆ ಹಮ್ನೆ ಕರ್ನಾಟಕ ಕಿ ಜನತಾ ಸೇ ಬಾತ್ಚೀತ್ ಕರ್ನಿ ಶುರೂ ಕಿ ನಾವು 1 ವರ್ಷದ ಹಿಂದೆ ನಾವು ಕರ್ನಾಟಕದ ಜನರೊಂದಿಗೆ ಮಾತು ಸಂವಾದಗಳನ್ನು ಮಾತಾಡಲಿಕ್ಕೆ ಶುರು ಮಾಡಿದೆ ಹಮ್ನೆ ಸರ್ವೆ ಕಿಯೇ ಔರ್ ಹಮ್ನೆ ಆಪ್ ಸೇ ಕರ್ನಾಟಕ ಕೆ ಯುವಾವ್ ಸೇ ಮಾತಾವ್ ಸೇ ಬಹನೋ ಸೇ ಪೂಚಾ ಕಾಂಗ್ರೆಸ್ ಪಾರ್ಟಿ ಕೋ ಕ್ಯಾ ಕರ್ನಾ ಚಾಹಿಯೇ ನಾನು ಸರ್ವೆಯನ್ನು ಮಾಡಿಸಿದ ಸಂದರ್ಭದಲ್ಲಿ ಅಲ್ಲಿನ ಯುವಕರ ಜೊತೆ ಮಹಿಳೆಯರ ಜೊತೆ ಹಾಗೂ ಎಲ್ಲ ಜನರ ಜೊತೆ ಕಾರ್ಮಿಕರ ಜೊತೆ ಒಂದು ಸರ್ವೆಯನ್ನು ಮಾತಾಡಿ ಮಾತಾಡಿ ಜನರಿಗೆ ಏನು ಬೇಕು ಅನ್ನೋದನ್ನ ನಾನು ತಿಳ್ಕೊಂಡಿದ್ದೀನಿ ಔರ್ ಆಪ್ನೆ ಹಮೆ ಪಾಂಚ್ ಚೀಜೆ ಬತಾಯಿ ನಾನು ಈಗ 5 ವಿಷಯಗಳ ಬಗ್ಗೆ ನಿಮಗೆ ತಿಳಿಸಕ್ಕೆ ಬಯಸ್ತಾ ಇದ್ದೀನಿ ಔರ್ ಯೇ ಹಮಾರಾ ಪಹಲಾ ಕದಮ್ ಹೋನೆ ವಾಲಾ ಹೈ ಇದು ನಮ್ಮ ಮೊದಲ ಹೆಜ್ಜೆ ಮತಲಬ್ ಇನ್ ಪಾಂಚ್ ಕಾಮೋ ಕೋ ಹಮ್ ಪಹಲೇ ದಿನ್ ಪಹಲಿ ಕ್ಯಾಬಿನೆಟ್ ಮೀಟಿಂಗ್ ಮೇ ಪಾಸ್ ಕರ್ನೆ ಜಾ ರಹೇ ಹೈ ಈ ಏನು 5 ಉದ್ದೇಶಗಳನ್ನು ನಾನು ಹೇಳ್ತಾ ಇದ್ದೇನೆ ಇದು ನಮ್ಮ ಸರ್ಕಾರ ಬಂದ ಮೊದಲ ದಿವಸದ ಮೊದಲ ಕ್ಯಾಬಿನೆಟ್ ನಲ್ಲಿ ಈ ನಿರ್ಧಾರವನ್ನು ನಾವು ತಗೊಳ್ಳುತ್ತಾ ಇದ್ದೇವೆ ಮಹಂಗಾಯಿ ಸೇ ಮಹಿಳಾವೋ ಕೋ ಸಬ್ಸೆ ಜಾದಾ ಚೋಟ್ ಲಗ್ತಿ ಹೈ ಇವತ್ತು ಬೆಲೆ ಏರಿಕೆ ನಮ್ಮ ಮಹಿಳೆಯರಿಗೆ ಅತಿಯಾಗಿ ಅನುಭವ ಪಡ್ತಾ ಇರೋ ಅಂತ ಹೇಳಿದ್ರೆ ನಮ್ಮ ಮಹಿಳೆಯರು ಬಿಜೆಪಿ ನೇ ಆಪ್ಕೋ 1100 ರೂಪಾಯಿ ಕಾ ಸಿಲಿಂಡರ್ ದಿಯಾ ಬಿಜೆಪಿ ಸರ್ಕಾರ ನಿಮಗೆ 1100 ರೂಪಾಯಿಯಲ್ಲಿ ಒಂದು ಸಿಲಿಂಡರ್ ನ ಕೊಡ್ತಾ ಇದೆ 90 ರೂಪಾಯಿ ಕಾ ಡೀಸೆಲ್ 100 ರೂಪಾಯಿ ಕಾ ಪೆಟ್ರೋಲ್ 90 ರೂಪಾಯಿಯ ಡೀಸೆಲ್ ಒಂದು 100 ರೂಪಾಯಿಯ ಪೆಟ್ರೋಲ್ ಹಮ್ ಆಪ್ಕೋ ಗೃಹ ಲಕ್ಷ್ಮಿ ಸ್ಕೀಮ್ ದೇನೆ ಜಾ ರಹೇ ನಾವು ನಿಮಗೆ ಗೃಹ ಲಕ್ಷ್ಮಿ ಅನ್ನ ಒಂದು ಸ್ಕೀಮ್ ಅನ್ನು ನಿಮಗೆ ಕೊಡ್ಲಿಕ್ಕೆ ಇಚ್ಛಿಸ್ತಾ ಇದ್ದೇವೆ ಗೃಹ ಲಕ್ಷ್ಮಿ ಸ್ಕೀಮ್ ಮತಲಬ್ ಕರ್ನಾಟಕ ಕಿ ಮಹಿಳಾವ್ ಕೋ 2000 ರೂಪಾಯಿ ಹರ್ ಮಹೀನೆ ಗೃಹ ಲಕ್ಷ್ಮಿಯ ಯೋಜನೆ ಅಂತ ಹೇಳಿದ್ರೆ ಮನೆಯ ಪ್ರತಿ ಒಡತಿಗೆ ಪ್ರತಿ ತಿಂಗಳಿಗೆ 2000 ರೂಪಾಯಿ ಕೊಡೋದನ್ನ ಜೋರಾಗಿ ಚಪ್ಪಾಳೆ ಅಂತ ಹೇಳಿರಲ್ಲ हर परिवार को 200 यूनिट बिजली मुफ्त में हर महीने प्रति कुटुंब के 200 यूनिट विद्युत उचित वागे कोड़ता है प्रति मने के इसको हम ग्रह ज्योति कहते हैं इदक्के ग्रह ज्योति अंत हेसरन्न इट्टिद्देवे तीसरा स्कीम अन्य भाग्य 10 किलो चावल हर फैमिली मेंबर को कर्नाटक में ಮೂರನೆಯ ಕೊಡುಗೆ ಅಂತ ಹೇಳಿದ್ರೆ ಅನ್ನಭಾಗ್ಯ ಇದರಲ್ಲಿ ಮನೆಯ ಪ್ರತಿ ಒಬ್ಬರಿಗೂ 10 ಕೆಜಿ ಅಕ್ಕಿಯನ್ನ ಉಚಿತವಾಗಿ ಕೊಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಔರ್ ಮಹಿಳಾವಕ್ಕೆ ಲಿಯೆ ಸಖಿ ಸ್ಕೀಮ್ ಮಹಿಳೆಯರಿಗೆ ಸಖಿ ಸ್ಕೀಮ್ ಒಂದು ಕಾರ್ಯಕ್ರಮವನ್ನು ಸಹ ತಂದಿದ್ದೇವೆ ಕರ್ನಾಟಕ ಮೇ ಆಪ್ಕೋ ಬಸ್ ಮೇ ಜಾನೆ ಕೆ ಲಿಯೆ ಪೈಸಾ ನಹಿ ದೇನಾ ಪಡೆಗಾ ಫ್ರೀ ಮೇ ಜಾಯೆಂಗೆ ಆಪ್ ಕರ್ನಾಟಕದಲ್ಲಿ ಯಾವುದೇ ಮೂಲೆಗೆ ಹೋಗಬೇಕು ಅಂತ ಹೇಳಿದ್ರೆ ಮಹಿಳೆಯರು ಇನ್ಮೇಲೆ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣವನ್ನು ಮಾಡಬಹುದು ಔರ್ ಯುವ ನಿಧಿ ಸ್ಕೀಮ್ युवाओं के लिए ग्रेजुएट्स के लिए 3000 रुपए महीना हर महीना ग्रेजुएट्स के लिए और 1500 रुपए हर महीना डिप्लोमा होल्डर्स के लिए ಯುವನಿಧಿ ಅನ್ನ ಇನ್ನೊಂದು ಸ್ಕೀಮ್ ಅನ್ನ ನಮ್ಮ ಯುವಕರಿಗೆ ನಿರುದ್ಯೋಗಿ ಮಿತ್ರರಿಗೆ ತಂದಿದ್ದೀವಿ ಇದರಲ್ಲಿ ಪದವೀಧರರಿಗೆ ಪ್ರತಿ ತಿಂಗಳು 3000 ರೂಪಾಯಿಯನ್ನ ಅದೇ ರೀತಿ ಡಿಪ್ಲೊಮಾ ಹೋಲ್ಡರ್ಸ್ ಗೆ 1500 ರೂಪಾಯಿನ ಅವರು ಡಿಗ್ರಿ ಮುಗಿದ ನಂತರ 2 ವರ್ಷಗಳ ಕಾಲ ಈ ಹಣವನ್ನ ಯುವನಿಧಿ ಮೂಲಕ ಕೊಡುತ್ತೇವೆ ಔರ್ ದೇಖಿಯೆ ಯೇ ಪಾಂಚ್ ಸ್ಕೀಮ್ ಶುರುವಾತ್ ಹೈ ಯೇ ಪಹಲೆ ದಿನ ಹೋ ಜಾಯೆಗಾ ಇದು 5 ಏನು ನಮ್ಮ ಭರವಸೆಗಳಿದೆ ಸ್ಕೀಮ್ಗಳಿದೆ ಇದು ಪ್ರಥಮ ದಿನವೇ ಪ್ರಥಮ ಮೀಟಿಂಗ್ ಅಲ್ಲೇ ಇದನ್ನ ನಾವು ಇಂಪ್ಲಿಮೆಂಟೇಷನ್ ಮಾಡ್ತೇವೆ ಅಂತ ಹೇಳಿ ನಾನು ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದೇನೆ ಕಿಸಾನೋ ಕೆ ಲಿಯೆ ಕೃಷಿ ನಿಧಿ 1.5 ಲಾಖ ಕರೋಡ್ ರೂಪಾಯಿ 5 ಸಾಲ ಮೇ 30,000 ಕರೋಡ್ ರೂಪಾಯಿ ಹರ್ ಸಾಲ ಕಿಸಾನೋ ಕಿ ಮದದ್ ಕರ್ನೆ ಕೆ ಲಿಯೆ ನನ್ನ ರೈತ ಮಿತ್ರರಿಗೆ ಮುಂದಿನ 5 ವರ್ಷದಲ್ಲಿ
ಒಂದು ಲಕ್ಷದ ಐವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನ ಅಂತ ಹೇಳಿದ್ರೆ ಪ್ರತಿ ವರ್ಷ ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನ ನಮ್ಮ ರೈತರಿಗೆ ಮೀಸಲಾಗಿ ಇಡ್ತಾ ಇದ್ದೀವಿ ಫಾರ್ಮರ್ಸ್ ಕೋಕೋನಟ್ ಫಾರ್ಮರ್ಸ್ ಎಂಎಸ್ಪಿ ಯಾವ ನಮ್ಮ ಇಲ್ಲಿ ಬೆಳೆಗಾರ ತೆಂಗಿನ ಬೆಳೆಗಾರ ಇರ್ಬೋದು ಅಡಿಕೆ ಬೆಳೆಗಾರ ಇರ್ಬೋದು ಇವರಿಗೆ ಮಿನಿಮಮ್ ಬೆಂಬಲ ಬೆಲೆಯನ್ನ ನಾವು ಕೊಡ್ತೇವೆ ದೂಧ ಪೇ ಪಾಂಚ್ ರೂಪಾಯಿ ಸಬ್ಸಿಡಿ ಸಾತ್ ರೂಪಾಯಿ ಸಬ್ಸಿಡಿ ಇವತ್ತು ಏನು ಹಾಲಿಗೆ ಐದು ರೂಪಾಯಿ ನಾವು ಸಹಾಯಧನವನ್ನು ಕೊಡ್ತಾ ಇದೀವಿ ಇದನ್ನ ಐದು ರೂಪಾಯಿಂದ ಏಳು ರೂಪಾಯಿಗೆ ನಾನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ ನಮಗೆ ಗೊತ್ತಿದೆ ನಾವು ಏನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಬ್ ದೇಖಿಯೇ ಪ್ರಧಾನ ಮಂತ್ರಿ ಯಾ ಆತೆ ಹೇ ಅಪ್ನಿ ಬಾತ್ ಕರ್ತೆ ಹೇ ಕಹತೆ ಹೇ ಕಿ ಕಾಂಗ್ರೆಸ್ ಮೇರೆ ಉಪರ್ 91 ಬಾರ್ ಆಕ್ರಮಣ ಕಿ ಹೇ ಇಲ್ಲಿಯ ಪ್ರಧಾನಮಂತ್ರಿಗಳು ಬಂದಾಗ ಪ್ರತಿ ಸಲ ಕಾಂಗ್ರೆಸ್ ಪಕ್ಷದವರು ನನ್ನ ಮೇಲೆ ದೂಷಿಸ್ತಾ ಇದ್ದಾರೆ 91 ಸಲ ನನ್ನನ್ನು ದೂಷಣೆಯನ್ನು ಮಾಡಿದ್ದಾರೆ ಅಂತೇಳಿ ಜನರ ಮುಂದೆ ಹೇಳ್ತಾ ಇದ್ದಾರೆ ಸವಾಲ್ ಪ್ರಧಾನ ಮಂತ್ರಿ ಕಾ ನಹೀ ಇದು ಪ್ರಧಾನ ಮಂತ್ರಿಯವರ ಪ್ರಶ್ನೆ ಅಲ್ಲ ಸವಾಲ್ ಕರ್ನಾಟಕ ಜನತಾ ಕಾ ಹೇ ಇದು ಕರ್ನಾಟಕದ ಜನತೆಯ ಪ್ರಶ್ನೆ ಪ್ರಧಾನ ಮಂತ್ರಿ ಜೀ ಆಪ್ನೆ ಭ್ರಷ್ಟಾಚಾರ ಕಿ ಬಾತ್ ನಹೀ ಕಿ ಆಪ್ನೆ ಅಪ್ನೆ ಹೋಮ್ ಮಿನಿಸ್ಟರ್ ಕಿ ಬಾತ್ ನಹೀ ಕಿ ಆಪ್ನೆ ಕರ್ನಾಟಕ ಕಿ ಕೋಯಿ ಬಾತ್ ನಹೀ ಕಿ ಏಕ್ ಕಾಮ್ ತೋ ಕರಿಯೇ ಆಪ್ ಅಗಲೇ ಪಾಂಚ್ ಸಾಲ್ ಮೇ ಕರ್ನಾಟಕ ಕೆ ಲಿಯೆ ಕ್ಯಾ ಕರ್ನೆ ಜಾ ರಹೇ ಹೋ ಆಪ್ಕಿ ಸರ್ಕಾರ ಕ್ಯಾ ಕರ್ನೆ ಜಾ ರಹೀ ಹೈ ಯೇ ತೋ ಬತಾ ದೀಜಿಯೇ ಪ್ರಧಾನ ಮಂತ್ರಿಗಳೇ ತಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ ನೀವು ಬಂದಾಗ ಲಂಚತನದ ಬಗ್ಗೆ ಮಾತಾಡೋದಿಲ್ಲ ತಮ್ಮ ಗೃಹ ಮಂತ್ರಿಗಳ ಮಾತಾಡೋದಿಲ್ಲ ಭ್ರಷ್ಟಾಚಾರದ ಬಗ್ಗೆ ಮಾತಾಡೋದಿಲ್ಲ ಆದ್ರೆ ಕೊನೆ ಪಕ್ಷ ನಿಮ್ಮ ಸರ್ಕಾರ ಬಂದ್ರೆ ಮುಂದಿನ ಐದು ವರ್ಷಗಳಲ್ಲಿ ಈ ಜನರಿಗೆ ನಾನು ಏನ್ ಮಾಡ್ತೇನೆ ಅನ್ನೋದನ್ನ ನೀವು ನಮ್ಗೆ ತಿಳಿಸಿ ಏ ಕಹ ದೀಜಿಯೇ ಕಿ ಪಿಛ್ಲೆ ತೀನ್ ಸಾಲೋ ಮೇ ಹಮ್ನೆ 40% ಕಮಿಷನ್ ಲಿಯಾ ಥಾ ನೀವು ಇದನ್ನ ಹೇಳಿ ಕಳೆದ ಮೂರು ವರ್ಷಗಳಿಂದ 40% ಕಮಿಷನ್ ಅನ್ನ ನೀವು ತಗೊಂಡಿದ್ದೀರಲ್ಲ ಅದನ್ನೇನ್ ಮಾಡಿದ್ದೀರಾ ಅವ್ರ ಅಗರ್ ಹಮಾರಿ ಸರ್ಕಾರ ಬಿಜೆಪಿ ಕಿ ಸರ್ಕಾರ ಆಯ್ಗಿ ತೋ 40% ಸೇ ಉಸ್ಕೋ 50% ಮೇ ಬಿಜೆಪಿ ಕಿ ಸರ್ಕಾರ ಬಡಾ ದೇಗಿ ಒಂದು ವೇಳೆ ಬಿಜೆಪಿ ಸರ್ಕಾರ ಬಂದ್ರೆ ಇವತ್ತು ಏನು ನಿಮ್ದು 40% ತಗೊಳ್ತಾ ಇದ್ದೀರಲ್ಲ ಇದನ್ನು ನೀವು 50% ಮಾಡ್ತೀರಾ ಕುಚ್ ತೋ ಕರ್ನಾಟಕಕ್ಕೆ ಬಾರೆ ಮೇ ಬೋಲಿಯೇ ಏನಾದ್ರೂ ಸ್ವಲ್ಪ ಕರ್ನಾಟಕದ ಬಗ್ಗೆ ಮಾತಾಡಿ ಅಲ್ಲ ನೀವು ಇಸ್ ದುನಿಯಾ ಮೇ ಸಿರ್ಫ್ ನರೇಂದ್ರ ಮೋದಿ ನಹೀ ಹೈ ಬಾಕಿ ಲೋಗ್ ಭಿ ಹೈ ಈ ಪ್ರಪಂಚದಲ್ಲಿ ನರೇಂದ್ರ ಮೋದಿ ಒಬ್ಬರೇ ಇಲ್ಲ ಬೇಕಾದಷ್ಟು ಜನ ಇದ್ದಾರೆ ಅವ್ರ ಬಗ್ಗೆ ಮಾತಾಡಿ ಅಪ್ನೆ ನೇತಾವ್ ಕಿ ಬಾತ್ ಕೀಜಿಯೇ ಕರ್ನಾಟಕ ಕಿ ಬಾತ್ ಕೀಜಿಯೇ ಯುವಾವ್ ಕಿ ಬಾತ್ ಕೀಜಿಯೇ ಮಾತಾವ್ ಬಹನೋ ಕಿ ಬಾತ್ ಕೀಜಿಯೇ ನೀವು ಜನರ ಬಗ್ಗೆ ಮಾತಾಡಿ ನಿಮ್ಮ ನಾಯಕರುಗಳ ಬಗ್ಗೆ ಮಾತಾಡಿ ಯುವಕರ ಬಗ್ಗೆ ಮಾತಾಡಿ ಮಹಿಳೆಯರ ಬಗ್ಗೆ ಮಾತಾಡಿ ಕೂಲಿ ಕಾರ್ಮಿಕರ ಬಗ್ಗೆ ಮಾತಾಡಿ ಬರೇ ಯಾಕೆ ನಿಮ್ಮ ಬಗ್ಗೆ ಮಾತಾಡ್ತಾ ಇರ್ತೀರಾ ಕರಿಯೇ 70% ಆಪ್ ಅಪ್ನಿ ಬಾತ್ ಕೀಜಿ ಹೋಗ್ಲಿ ಬಿಡಿ ಕೊನೆ ಪಕ್ಷ 70% ನಿಮ್ಮ ಬಗ್ಗೆ ಮಾತಾಡಿ 30% ಕರ್ನಾಟಕ ಬಾತ್ ಕರಿ ಕೊನೆ ಪಕ್ಷ 30% ಆದ್ರೆ ಕರ್ನಾಟಕದ ಬಗ್ಗೆ ಮಾತಾಡಿ ಹಮ್ ಮಾನ್ ಜಾಯೆಂಗೆ ಹಮ್ ಎಕ್ಸೆಪ್ಟ್ ಕರ್ ಲೇಂಗೆ ನಾವು ಅದನ್ನ ಒಪ್ಕೊಳ್ಳಿಕ್ಕೆ ತಯಾರಿದ್ದೀವಿ ಆಪ್ ಆಧಾ ಘಂಟಾ ಬಾತ್ ಕರೋ ಏಕ್ ಘಂಟಾ ಬಾತ್ ಕರೋ ನೀವು ಒಂದು ಗಂಟೆ ಬೇಕಾದ್ರೆ ಮಾತಾಡಿ ಅರ್ಧ ಗಂಟೆ ಬೇಕಾದ್ರೆ ಮಾತಾಡಿ 70% ಟೈಮ್ ಆಪ್ ಖುಲ್ ಕೆ ಅಪ್ನಿ ಬಾತ್ ಕರೋ ನೀವು 70% ನಿಮ್ಮ ಬಗ್ಗೆ ಮಾತಾಡಿ ಜೋ ಬೋಲ್ನಾ ಬೋಲು ನಿಮ್ಗೆ ಏನ್ ಹೇಳ್ಬೇಕಾದ್ರೆ ಹೇಳ್ಬಿಡಿ ಕಾಂಗ್ರೆಸ್ ನೇ ಮೇರೆ ಸಾಥ್ ಯೇ ಕಿಯಾ ವೋ ಕಿಯಾ ಮೈ ಬಹುತ್ ಉದಾಸ್ ಹೂ ಮೈ ಮೇರೆ ಬಹುತ್ ಬಡೆ ಮಿತ್ರ ಹೈ ಅದಾನಿ ಜೀ ಕಾ ಬಹುತ್ ಅಚ್ಚಾ ರಿಶ್ತಾ ಹೈ ಮೇರಾ ಜೋ ಬೋಲ್ನಾ ಆಪ್ ಬೋಲು ನಿಮ್ಗೆ ಏನ್ ಬೇಕೋ ಕಾಂಗ್ರೆಸ್ ಗೆ ಬೈಬೇಕಾ ಬೈರಿ ಏನ್ ಬೇಕೋ ಹೇಳ್ಬೇಕಾ ಹೇಳಿ ಕೊನೆ ಪಕ್ಷ ಅದಾನಿ ನನ್ನ ಒಳ್ಳೆ ಫ್ರೆಂಡು ನನ್ನ ಒಳ್ಳೆ ದೋಸ್ತಿ ನಾನು ಅವನಿಗೆಲ್ಲ ಮಾಡಿದೀನಿ ಅದನ್ನು ನೀವು ಹೇಳ್ಬಿಡಿ 70ರಲ್ಲಿ ಅವ್ರ ಫಿರ್ 30% ಕರ್ನಾಟಕ ಯುವಾ ಕಿ ಬಾತ್ ಬೋಲೋ ಕರ್ನಾಟಕ ಕಿ ಮಹಿಳಾ ಕಿ ಬಾತ್ ಕರೋ ಕರ್ನಾಟಕ ಕಿ ಕಿಸಾನೋ ಕಿ ಬಾತ್ ಕರೋ ಆಪ್ ಕ್ಯಾ ಕರ್ನೆ ಜಾ ರಹೇ ಹೋ ವೋ ಬೋಲೋ ಯದ್ಯೂರಪ್ಪ ಜಿ ಕಾ ನಾಮ ಲೇ ಲೋ ಬೊಮ್ಮಾಯಿ ಜಿ ಕಾ ನಾಮ ಲೇ ಲೋ ಕೊನೆ ಪಕ್ಷ 30% ಅಲ್ಲಿ ನಮ್ಮ ಜನರಿಗೆ ಏನ್ ಮಾಡ್ತೀರಾ ಯುವಕರಿಗೆ ಏನ್ ಮಾಡ್ತೀರಾ ಮಹಿಳೆಯರಿಗೆ ಏನ್ ಮಾಡ್ತೀರಾ ರೈತರಿಗೆ ಏನ್ ಮಾಡ್ತೀರಾ ಕೂಲಿ ಕಾರ್ಮಿಕರಿಗೆ ಏನ್ ಮಾಡ್ತೀರಾ ಕೊನೆ ಪಕ್ಷ ಯಡಿಯೂರಪ್ಪ ಬೊಮ್ಮಾಯಿ ಬಗ್ಗೆ ಏನಾದ್ರೂ ಮಾತಾಡಿಯಲ್ಲ ಆಖರಿ ಬಾತ್ ಆಪ್ ಸಬ್ ಜಾನ್ತೆ ಹೋ ಕಿ ಪಿಛ್ಲಿ ಸರ್ಕಾರ ಚೋರಿ ಕಿ ಗಯಿ ಥಿ ನಿಮಗೆ ಗೊತ್ತಿದೆ ಕಳೆದ ಸಲದ ಸರ್ಕಾರ ಅದು ಒಂದು ಕಳ್ಳತನದ ಸರ್ಕಾರ ಕಾಂಗ್ರೆಸ್ ಪಾರ್ಟಿಗೂ ಸಬ್ಸೆ ಜಾದಾ ಎಂಎಲ್ಎ ಮಿಲೆ ಥೆ ಬಿಜೆಪಿ ಪೈಸಾ ದೇಕರ್ ಭ್ರಷ್ಟಾಚಾರ ಕರ್ಕೆ ಆಪ್ಕಿ ಸರ್ಕಾರ ಚೋರಿ ಕಿ ಕಾಂಗ್ರೆಸ್ ಪಕ್ಷದ ಜಾಸ್ತಿ ಎಂಎಲ್ಎಗಳಿದ್ರು ತಾವು ಬಿಜೆಪಿ ಸರ್ಕಾರದವರು ಬಿಜೆಪಿ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಸದಸ್ಯರನ್ನ ನೀವು ಕಳ್ಳತನದ ಹಣದ ಮೂಲಕ ನೀವು ಅವರನ್ನು ಖರೀದಿ ಮಾಡಿದ್ರಿ ಏ ಫಿರ್ಸೆ ಸರ್ಕಾರ ಚೋರಿ ಕರ್ನೆಗೆ ಕೋಶಿಶ್ ಕರೆಂಗೆ ಇವರು ಮತ್ತೊಮ್ಮೆ ಈ ಬಿಜೆಪಿ ಅವರು ಮತ್ತೊಮ್ಮೆ ಈ ರೀತಿಯ ಒಂದು ವಾಮ ಮಾರ್ಗವನ್ನು ಅವರು ಉಪಯೋಗ ಮಾಡಬಹುದು ಇಸಲೇ ಬಹುತ್ ಜರೂರಿ ಹೈ
कि कांग्रेस पार्टी को कम से कम 150 सीटें मिले ಇದರಿಂದ ಅತಿ ಮುಖ್ಯವಾಗಿ ಕೊನೆ ಪಕ್ಷ 150 ಸೀಟುಗಳನ್ನ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಲೇಬೇಕು ನೈತೋ ಫಿರ್ಸೆ ಈ ಸರ್ಕಾರ ಚೋರಿ ಕರ್ಕೆ 40% ಛೋಡ್ಕೆ 50% ಶುರು ಕರ್ ದೇಂಗೆ ಇಲ್ದೇ ಇದ್ರೆ ಈ ನಮ್ಮ ನಮ್ಮ ಎಂಎಲ್ಎಗಳನ್ನ ಈ 40% ಲಂಚದ ಹಣದಿಂದ ಖರೀದಿ ಮಾಡಿ ಮುಂದೆ ಈ 40% ಅನ್ನ 50% ಗೆ ಅವರು ಏರಿಸಬಹುದು ಕಿಸಾನೋ ಕಾ ಪೈಸಾ ಮಜ್ದೂರೋ ಕಾ ಪೈಸಾ ಗರೀಬೋ ಕಾ ಪೈಸಾ ಫಿರ್ಸೆ ಚೋರಿ ಕರ್ ದೇಂಗೆ ಇವರು ರೈತರ ಹಣ ಬಡವರ ಹಣ ಮತ್ತೆ ನಮ್ಮ ಯಾರು ಕೂಲಿ ಕಾರ್ಮಿಕರ ಹಣ ಇದನ್ನೆಲ್ಲದನ್ನ ಅವರು ಲಂಚತನದ ಮೂಲಕ ತಗೊಳ್ಬಹುದು ಅಚ್ಚಾ ಏನ್ ಕಾಮ್ ಕೀಜಿಯೇ ಇನ್ಕೋ 40 ನಂಬರ್ ಬಹುತ್ ಅಚ್ಚಾ ಲಗ್ತಾ ಇವರಿಗೆ ಒಂದು ಕೆಲಸ ಮಾಡೋಣ ಅವರಿಗೆ 40 ನಂಬರ್ ಬಹಳ ಇಷ್ಟ ಅವರಿಗೆ ತೀನ್ ಸಾಲ ಆಪ್ಕೋ ಇನ್ಹೋನೆ 40 ನಂಬರ್ ಯಾದ್ ದಿಲಾಯ ಕಳೆದ 3 ವರ್ಷಗಳಿಂದ 40 ನಂಬರ್ ಅನ್ನ ಅವಳು ಬಹಳ ಇಷ್ಟಪಟ್ಟಿದ್ದಾರೆ ಪೊಲೀಸ್ ಸ್ಟೇಷನ್ ಜಾವ್ 40 ಪೊಲೀಸ್ ಸ್ಟೇಷನ್ ಗೆ ಹೋದ್ರೆ 40% ಸರ್ಕಾರಿ ಆಫೀಸ್ ಮೇ ಜಾವ್ 40 ಸರ್ಕಾರಿ ಆಫೀಸ್ ಗಳಿಗೆ ಹೋದ್ರೆ 40% ಕೋಯಿ ಭೀ ಕಾಮ್ ಕರ್ವಾನಾ ಹೋ 40 ಯಾವುದೇ ಕೆಲಸ ಮಾಡಿಸೋದು 40% ಇನ್ಕೋ ಇಸ್ ಬಾರ್ ಆಪ್ 40 ಸೀಟೆ ದೇ ದೇನಾ ಆದ್ದರಿಂದ ಈ ಸಲ ಅವರಿಗೆ ಬರೆ 40 ಸೀಟುಗಳನ್ನ ನೀವು ಕೊಡಿ ಕಹನಾ ಕಿ ಆಪ್ನೆ ಹಮೇ ಇತ್ನಿ ಬಾರ್ 40 ಬೋಲಾ ಆಪ್ಕೋ 40 ಇತ್ನಾ ಅಚ್ಚಾ ಲಗ್ತಾ ಹೈ ಯೇ ಲೋ 40 ಸೀಟೆ ನೀವು ನಿಮಗೆ 40 ನಂಬರ್ ಬಹಳ ಇಷ್ಟ ಯಾವಾಗಲೂ ಪ್ರತಿ ಸಲ 40 ಅಂತ ಹೇಳ್ತಾ ಇದ್ದೀರಲ್ಲ ಹಾಗಾಗಿ ನಿಮಗೆ 40 ಎಂಎಲ್ಎ ಸೀಟುಗಳೇ ಬರಲಿ ಅಂತ ಮೇ ಬಂಗಾರಪ್ಪ ಕೊನೆಯದಾಗಿ ಇಲ್ಲಿ ಬಂಗಾರಪ್ಪನವರ ಪರಿವಾರ ಇಲ್ಲಿದೆ ಕುಟುಂಬದವರು ಇಲ್ಲಿದ್ದಾರೆ ಓ ಗರೀಬೋಕೆ ಪಿಛಡೋಕೆ ಸಚ್ಚೆ ನೇತಾ ಥೆ ಬಂಗಾರಪ್ಪನವರು ಅತ್ಯಂತ ಹಿಂದುಳಿದ ಮತ್ತೆ ಶೋಚನೆ ಸ್ಥಿತಿಯಲ್ಲಿ ಇದ್ದವರ ನಾಯಕರಾಗಿದ್ದಂತವರು ಅವರು ಕಾಂಗ್ರೆಸ್ ಕೆ ನೇತಾ ಥೆ ಅವರು ಕಾಂಗ್ರೆಸ್ ನೇತಾ ಥೆ ಅವರು ಕಾಂಗ್ರೆಸ್ ಪಕ್ಷದ ನಾಯಕರಾದಂತವರು ಆಜ್ ಉನ್ಕಿ ಯಾದ್ ಕರ್ತೆ ಅವ್ರು ಯಾವಾಗಲೂ ನಮ್ಮ ನಾವು ಅವರನ್ನ ನೆನಪು ಮಾಡ್ಕೊಳ್ತಾ ಇರ್ತೇವೆ ಆಪ್ ಸಬ್ ಯಹಾ ಆಯ್ ಇಸ್ಕೆ ಲಿಯೆ ದಿಲ್ ಸೇ ಆಪ್ಕೋ ಧನ್ಯವಾದ ನೀವು ಇಲ್ಲಿ ಎಲ್ಲ ಇಲ್ಲಿ ಬಂದಿದ್ದೀರಾ ನಿಮ್ಮನ್ನೆಲ್ಲದನ್ನ ನಾನು ಅಂತರಾಳದಿಂದ ನಿಮಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಜೈ ಹಿಂದ್ ನಮಸ್ಕಾರ ಜೈ ಹಿಂದ್